ಇಳಿಗೆ ಮಳೆಯ ಪ್ರೇಮ. ವರ್ಷಧಾರೆ ತರುವ ಸಂಭ್ರಮವೇ ಅಂಥದ್ದು ಅಲ್ಲವೇ? ಕಾದಿರುವ ಇಳಿಗೆ ಮಳೆಯ ಆಗಮನ ಏನಿಲ್ಲದ ಪುಳುಕ ತರುತ್ತದೆ. ಪೃಥ್ವಿ ಮೇಲಿರುವ ಸಕಲ ಜೀವರಾಶಿಗೂ ಮಳೆಯೆಂದರೆ ಮಧುರ ಭಾವ. ನನಗಂತೂ ಮಳೆಯೆಂದರೆ ಹರುಷ, ಉಲ್ಲಾಸ. ಮುಗಿಲಲಿ ಬೊಗಸೆಯಷ್ಟು ಮೋಡಗಳು ಅತ್ತಿಂದ ಇತ್ತ ಅಲೆದಾಡಿದರೂ ಸಾಕು, ಮನಸ್ಸು ಹುಚ್ಚು ಲಹರಿಯೊಡನೆ ವಿಹರಿಸುತ್ತದೆ. ಓ ಮೋಡಗಳೇ ನಿಲ್ಲಿ, ನಾನೂ ಬರುವೆ ನಿಮ್ಮೊಂದಿಗೆ ಅಂತ ಅಂದರೂ ನಿಲ್ಲದ ಮೋಡಗಳು ಚದುರಿ ಹೋಗುವಾಗ ಏನೋ ಹೃದಯದಲ್ಲಿ ಕಳವಳವಾಗುತ್ತದೆ. ಮತ್ತೆ ಒಮ್ಮಿಂದೊಮ್ಮಲೆ ಮಳೆಯ ಆಗಮನ. ಜಿಟಿ ಜಿಟಿ ಹನಿಗಳು ಭೂಮಿಯ ಮೇಲೆ ಬಿದ್ದಾಗ ಆ ಇಳಿಯ ಮಣ್ಣಿನಲ್ಲಿ ಅದನ್ನೋ ಗಮಲು ಖುಷಬು ಹರಡುತ್ತದೆ. ಅಲ್ಲಲ್ಲಿ ಹಿತವಾದ ಗಾಳಿಗೆ ತಲೆಯಾಡಿಸುತ್ತಿರುವ ಎಲೆಗಳು ಗಾಳಿಯೊಂದಿಗೆ ಒಲವ ಬಿಸುಗುಟ್ಟುವ ಹಾಗೆ ನೋಡಿ. ಸಣ್ಣಗೆ ಶುರುವಾದ ಮಳೆಯ ಹನಿಗಳು ರಫ ರಫ ಎಂದು ಸುರಿಯ ತೊಡಗಿದಾಗ ನನ್ನ ಮನವು ಆ ತಂಪಾದ ಗಾಳಿಯ ಸೆಳೆತಕ್ಕೆ ಒಳಗಾಗಿ ಮಳೆಗೆ ವಶವಾಗಿ ಬಿಟ್ಟಂತೆ ಭಾಸ. ಈ ಭೂಮಿಯ ಮೇಲೆ ಎಲ್ಲವೂ ಮಳೆಯೇ ಮೇಲೆ ನಿಂತಿದೆಯಲ್ಲವೇ? ಸುರಿವ ಮಳೆಯೊಂದಿಗೆ ಪ್ರತಿಯೊಬ್ಬರ ಭರವಸೆಗಳು ಕುಣಿಯುತ್ತವೆ. ಕಾದು ಕಾದು ತತ್ತರಿಸಿದ ನೆಲದೊಳು ಕೂಡ ಒಂದು ತರಹದ ಕಂಪನ. ಇನ್ನೇನು ಮಳೆಯಾಯಿತಲ್ಲ, ನೆಮ್ಮದಿಯ ಉಸಿರು ಹಾಕುತ್ತದೆ. ಎಲ್ಲರ ಕಣ್ಣುಗಳಲ್ಲಿ ಸಂತಸ ಜಿನುಗುಡಲು ಆರಂಭವಾಗುತ್ತದೆ. ಗಿಡ ಮರಗಳಲ್ಲಿ ಕಲರವ, ಪಕ್ಷಿಗಳಿಗೆ ಹೇಳಲಾರದ ಖುಷಿ. ಹಕ್ಕಿಗಳೆಲ್ಲ ಚಿಲಿಪಿಲಿ ಚಿಲಿಪಿಲಿ ಎಂದು ಹಾಡುತ್ತವೆ. ಪ್ರಕೃತಿಯ ಮುಖದಲ್ಲಿ ಮಂದಹಾಸ ಕಾಣುತ್ತದೆ. ಮಳೆ ಬಂದರೆ ಸಾಕು, ಎಲ್ಲರಲ್ಲಿ ಆಸೆ ನೆಮ್ಮದಿಯ ಭಾವಗಳು ಹೊರಹೊಮ್ಮಿ ಆಹ್ಲಾದವು ಚಿಮ್ಮುತ್ತದೆ. ಮಳೆಯೆಂದರೆ ನನಗೆ ನೆನಪುಗಳ ಬುಗ್ಗೆಯ ಎದೆಯೊಳಗೆ ಲಗ್ಗೆ ಇಡುವ ಹೊಸ ಚೈತನ್ಯದ ಚಿಲುಮೆ. ಬೇಂದ್ರೆ ಅಜ್ಜ ಹೇಳಿದ್ದು ನೆನಪಿದೆಯಲ್ವಾ? ಮಳೆ ಬರುವ ಕಾಲಕ್ಕೆ ಒಳಗ್ಯಾಕೆ ಕೂತೇವು, ಮಳೆ ಬರುವ ಕಾಲಕ್ಕೆ ಒಳಗ್ಯಾಕೆ ಕೂತೇವು, ಇಳಿಯೊಡನೆ ಜಳಕ ಮಾಡೋನು, ಮೋಡಗಳ ಆಟ ಆಡೋನು ಅಂತ. ಹಂಗಾದ್ರೆ ಬರ್ರಲ್ಲ ಮತ್ತು ಮಳೆಯಲ್ಲಿ ನೆನೆದು ಕುಣಿಯೋನು.